ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಕನ್ನಡ ಟೆಕ್ ವಿಷನ್ ಯೂಟ್ಯೂಬ್ ಚಾನಲ್. ನಾನು ನಿಮ್ಮೆಲ್ಲರ ಸ್ನೇಹಿತ ಅಮರ್ ಪಿ. ಫ್ರೆಂಡ್ಸ್, ಇಂದು ನಾನು ಮತ್ತೊಂದು ಟ್ಯುಟೋರಿಯಲ್ನೊಂದಿಗೆ ಭೇಟಿಯಾಗಿದ್ದೇನೆ. ಇಂದಿನ ಟ್ಯುಟೋರಿಯಲ್ನಲ್ಲಿ ನಾವು ಒಂದು ವಿಶೇಷ ಟ್ರಿಕ್ಕನ್ನು ತಿಳ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ನಾವು ಮೊದಲಿಗೆ ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀವಿ. 2 ತಿಂಗಳುಗಳಾಯಿತು ಕನ್ನಡ ಟೆಕ್ ವಿಷನ್ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಸೊ ಅದರಿಂದ ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀವಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವಿಡಿಯೋಗಳು ಬರ್ತಾ ಇರುತ್ತೆ. ಸೊ ಫ್ರೆಂಡ್ಸ್, ಮತ್ತು ಎಲ್ರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀವಿ. ನಾವು 1000ಗಿಂತ ಜಾಸ್ತಿ ಸಬ್ಸ್ಕ್ರೈಬರ್ಸ್ಗಳನ್ನ ಈಗ ಹೊಂದಿದ್ದೀವಿ. ಇದು ನಿಮ್ಮ ಸಪೋರ್ಟ್ ಇಲ್ಲದೆ ಆಗಿಲ್ಲ, ಮತ್ತು ನಿಮ್ಮ ಸಪೋರ್ಟ್ ಇನ್ನು ಮುಂದೆನೂ ಇರಲಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀವಿ. ಸೊ ಫ್ರೆಂಡ್ಸ್, ಹಾಗಾದರೆ ಟ್ಯುಟೋರಿಯಲ್ನ ಯಾವುದು ಅಂತ ನೋಡೋಣ. ಸೊ ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಈ ಟ್ಯುಟೋರಿಯಲ್ನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ ಫ್ರೆಂಡ್ಸ್, ಹಾಗಾದರೆ ಯಾವುದು ಟ್ಯುಟೋರಿಯಲ್ ಅಂತ ನೋಡ್ಕೊಂಬರೋಣ. ಫ್ರೆಂಡ್ಸ್, ನಾವು ಜಾಸ್ತಿ ಮೊಬೈಲ್ಸ್ಗಳು ಆ್ಯಂಡ್ರಾಯ್ಡ್ 11 ಅಪ್ಡೇಟ್ ಆದಾಗಿಂದ ನಾವು ವಾಟ್ಸಪ್ನ ವಾಯ್ಸ್ ನೋಟ್ ರೆಕಾರ್ಡ್ ಮಾಡುವಾಗ ಒಂದು ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಬರುತ್ತೆ, ಟಿಕ್ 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 ಅಂತ. ಸೊ ಅದು ಯಾವ ಥರ ನಾವು ಹೈಡ್ ಮಾಡೋದು, ಆ ಸೌಂಡ್ನ ಯಾವ ಥರ ನಾವು ಆಫ್ ಮಾಡ್ಬೋದು. ಸೊ ಎಕ್ಸಾಂಪಲ್ ಆಗಿ ನೋಡೋಣ. ಸೊ ನಾನು ವಾಟ್ಸಪ್ಪಲ್ಲಿ ಹೋಗ್ತೀನಿ. ಸೊ ವಾಟ್ಸಪ್ ಓಪನ್ ಮಾಡ್ತೀನಿ. ಈಗ ವಾಟ್ಸಪ್ ಓಪನ್ ಮಾಡಿದ್ದೀನಿ. ಸೊ ನಾನು ರೆಕಾರ್ಡ್ ಮಾಡಲ್ಲ. ರೆಕಾರ್ಡ್ ಮಾಡಿದರೆ ಇದೇನು ರೆಕಾರ್ಡಿಂಗ್ ಆಗ್ತಿದೆ, ಸೊ ಅದನ್ನು ಆಫ್ ಆಗುತ್ತೆ. ಬಟ್ ನಾನು ಓಲ್ಡ್ ಏನು ರೆಕಾರ್ಡ್ ಮಾಡಿದ್ದೆ, ಸೊ ಟೆಸ್ಟಿಂಗೋಸ್ಕರ. ಸೊ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ನೀವು ಕೇಳಿಸ್ಕೋಬೋದು. ಫ್ರೆಂಡ್ಸ್, ಈಗ ಚೆಕ್ ಮಾಡೋಣ. ನಾವು ಈಗ ನನ್ನ ಮೊಬೈಲ್ ಟಿಕ್ ಟಿಕ್ ಅಂತ ಸೌಂಡ್ ಬರ್ತಾ ಇದೆ. ಸೊ ಇದನ್ನು ಈಗ ನಾನು ಆಫ್ ಮಾಡ್ತೀನಿ. ಓನ್ಲಿ ಒಂದು ಜೆಸ್ಚರ್ ಮೂಲಕ ಆಫ್ ಆಯಿತು. ಸೊ ಇದೇ ಥರ ಫ್ರೆಂಡ್ಸ್, ನೀವು ಈಗ ಕೇಳಿಸ್ಕೊತಿರ್ಬೋದು, ಆಫ್ ಆಗಿದೆ. ಮತ್ತೆ ನಾವು ಆನ್ ಮಾಡಬೇಕು. ಸೊ ಅದೇ ಜೆಸ್ಚರ್ನ ಮತ್ತೆ ಪರ್ಫಾರ್ಮ್ ಮಾಡಬೇಕಾಗುತ್ತೆ. ಸೊ ಇವಾಗ ಸೌಂಡ್ ಬರ್ತಾ ಇದೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ? ಸೊ ಇದೇ ರೀತಿ ನಾವು ಹೇಗೆ ಇದನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು, ಸೊ ಈ ಜೆಸ್ಚರ್ನ ಹೇಗೆ ಆ್ಯಕ್ಟಿವೇಟ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಇನ್ನೊಂದು ಇದ್ರ ಬಗ್ಗೆ ವಿಶೇಷ ಮಾಹಿತಿ ಇದೆ. ಸೊ ಅದನ್ನು ನಾನು ಲಾಸ್ಟ್ಗೆ ಹೇಳ್ತೀನಿ. ನೀವು ಲಾಸ್ಟ್ ತನಕ ಈ ವಿಡಿಯೋನ ನೋಡಬೇಕಾಗುತ್ತೆ. ಸೊ ಇಲ್ಲಾಂದರೆ ನೀವು ತೊಂದರೆ ಅನುಭವಿಸಬಹುದು. ಸೊ ಬನ್ನಿ ಫ್ರೆಂಡ್ಸ್, ಹಾಗಾದರೆ ನಾವು ಇದನ್ನು ಯಾವ ಥರ ಓಪನ್ ಮಾಡೋದು ಅಂತ ನೋಡೋಣ. ಸೊ ಈಗ ಹೋಮ್ ಹೋಗ್ತೀನಿ. ನಾವು ಟಾಕ್ ಬ್ಯಾಕ್ ಮೆನ್ಯೂ ಹೋಗೋಣ. ಸೊ ಟಾಕ್ ಬ್ಯಾಕ್ 9.1 ಅಪ್ಡೇಟ್ ಜಾಸ್ತಿ ಎಲ್ಲರೂ ಮಾಡಿರ್ತೀರ. ಸೊ ಟಾಕ್ ಬ್ಯಾಕ್ ಮೆನ್ಯೂನ ಓಪನ್ ಮಾಡೋಣ. ಗ್ಲೋಬಲ್ ಕಾಂಟ್ಯಾಕ್ಟ್ಸ್ ಅಥವಾ ಲೋಕಲ್ ಕಾಂಟ್ಯಾಕ್ಟ್ಸ್ ಮೆನ್ಯೂ ಅಥವಾ ಯಾವ ರೀತಿ ತಗೊಳ್ತಿದ್ರು, ಸೊ ಅದೇ ರೀತಿ ನಾನು ಟಾಕ್ ಬ್ಯಾಕ್ ಮೆನ್ಯೂನ ಓಪನ್ ಮಾಡ್ತೀನಿ. ಸೊ ಟಾಕ್ ಬ್ಯಾಕ್ ಮೆನ್ಯೂ ಓಪನ್ ಮಾಡಿದ್ದೀನಿ. ಸೊ ಟಾಕ್ ಬ್ಯಾಕ್ ಸೆಟ್ಟಿಂಗ್ಸ್ ಅಲ್ಲಿ ಹೋಗೋಣ. ಸೊ ಫ್ರೆಂಡ್ಸ್, ಕಸ್ಟಮೈಸ್ ಜೆಸ್ಚರ್ಸ್ ಇದ್ರೊಳಗಡೆ ಹೋಗ್ಬೇಕಾಗುತ್ತೆ. ನಾವು ಒಂದು ಜೆಸ್ಚರ್ನ ಕಸ್ಟಮೈಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅದು ಯಾವುದು ಅಂತ ನೋಡೋಣ. ಓಕೆ, ಸೊ ಇಲ್ಲಿ ನಾವು ಯಾವುದಾದ್ರೂ ಒಂದು ಆಪ್ಷನ್ನ ಚೂಸ್ ಮಾಡಿ ಜೆಸ್ಚರ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ನಾನು ಸ್ವೈಪ್ ಲೋಕಲ್ ಕಾಂಟ್ಯಾಕ್ಟ್ಸ್ ಮೆನ್ಯೂ ತಗೊಳ್ತಿದ್ವಲ್ಲ ಅದು ಮೊದಲು. ಸೊ ಅದನ್ನು ಚೂಸ್ ಮಾಡ್ತೀನಿ. ಸ್ವೈಪ್ ಅಪ್ ದೆನ್ ರೈಟ್. ಸ್ವೈಪ್ ಅಪ್ ದೆನ್ ರೈಟ್ ನಾನು ಚೂಸ್ ಮಾಡ್ತೀನಿ. ಯಾಕಂದರೆ ಟಾಕ್ ಬ್ಯಾಕ್ ಮೆನ್ಯೂ ಅವು ಎರಡಕ್ಕೂ ಯೂಸ್ ಆಗುತ್ತೆ. ಸೊ ನನಗದು ಬೇಡ, ನಾನು ಅದನ್ನು ಚೂಸ್ ಮಾಡ್ಕೊಳ್ತೀನಿ. ನೀವು ಅದನ್ನೇ ಚೂಸ್ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಇರುತ್ತೆ ಮತ್ತು ಅದೊಂದು ವೇಸ್ಟ್ ಆಗಿರಲ್ಲ. ಸೊ ಎರಡಕ್ಕೂ ಟಾಕ್ ಬ್ಯಾಕ್ ಮೆನ್ಯೂ ಓಪನ್ ಆಗುತ್ತೆ. ಅದರಿಂದ ಇದೊಂದು ಸಪ್ರೇಟ್ ಆಗಿದ್ದಂಗೆ ಇರುತ್ತೆ. ಓಕೆನಾ? Swipe right then left. Scroll forward. So One finger. Swipe up then left. Home. Swipe up then right. Open talkback menu. Swipe up then right. Open talkback menu ಅಂತ ಇದೆ. ಸೊ ಇದ್ರ ಮೇಲೆ ನಾವು ಸಿಂಪಲ್ ಆಗಿ ಕ್ಲಿಕ್ ಮಾಡಬೇಕು.
ಸೊ ಇಲ್ಲಿ ನಾವು Swipe up then right. Checked. Open talkback menu. ಒಂದು ಜೆಸ್ಚರ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಯಾವುದು ಅಂತ ನೋಡೋಣ. Menu and control. Change spoken language. Turn talkback sound on or off. ಟರ್ನ್ ಟಾಕ್ಬ್ಯಾಕ್ ಸೌಂಡ್ ಆನ್ ಆರ್ ಆಫ್. ಸೊ ಇದನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನು ಇದನ್ನು ಸೆಲೆಕ್ಟ್ ಮಾಡ್ತೀನಿ ಈಗ. Customize gestures. Swipe up then right. Turn talkback sound on or off. ಈಗ ಸಿಂಪಲ್ ಇಷ್ಟೇ. ಈಗ ನಾವು ಯಾವುದಾದ್ರೂ ಒಂದು ವಾಟ್ಸಪ್ನ ಪ್ಲೇ ಮಾಡುವಾಗ ಸಿಂಪಲ್ ಆಗಿ ಒಂದು ವಾಯ್ಸ್ ನೋಟ್ ನೀವು ಏನು ರೆಕಾರ್ಡ್ ಮಾಡ್ತೀರಾ, ಸೊ ಅವಾಗ ಸ್ವೈಪ್ ಅಪ್ ದೆನ್ ರೈಟ್ ಮಾಡಿದ್ರೆ ಸಿಂಪಲ್ ಆಗೋದು ಆಫ್ ಆಗುತ್ತೆ. ಸೊ ಫ್ರೆಂಡ್ಸ್, ಇಷ್ಟೇ ಈ ಟ್ಯುಟೋರಿಯಲ್ನಲ್ಲಿ. ಇನ್ನು ವಿಶೇಷ ಒಂದು ಮಾಹಿತಿ ಇದ್ರ ಬಗ್ಗೆ ಏನಂದರೆ, ನೀವು ಈ ಜೆಸ್ಚರ್ನ ಪರ್ಫಾರ್ಮ್ ಮಾಡಿದಾಗ, ಅಂದರೆ ಈಗ ವಾಯ್ಸ್ ನೋಟ್ ಏನು ರೆಕಾರ್ಡ್ ಮಾಡ್ತಾ ಇರ್ತೀರ, ಸೊ ಅವಾಗ ಈ ಜೆಸ್ಚರ್ ಪರ್ಫಾರ್ಮ್ ಏನು ಮಾಡ್ತೀರಾ, ರೆಕಾರ್ಡ್ ಮಾಡುವಾಗ ಮಾಡಿ ಇದನ್ನು. ಸೊ ರೆಕಾರ್ಡ್ ಮಾಡಿದ ತಕ್ಷಣ ಈ ಜೆಸ್ಚರ್ ಪರ್ಫಾರ್ಮ್ ಮಾಡಿದ ತಕ್ಷಣ ಮುಗಿದ ತಕ್ಷಣ ನಿಮ್ಮ ಮಾತೇನು ಮುಗಿಯುತ್ತೆ, ಸೊ ಅವಾಗ ಇನ್ನೊಂದು ಬಾರಿ ಜೆಸ್ಚರ್ನ ಪರ್ಫಾರ್ಮ್ ಮಾಡಬೇಕಾಗುತ್ತೆ. ಸೊ ಇಲ್ಲ ಅಂದರೆ ನಿಮ್ಮ ಸ್ಪೋಕನ್ ಫೀಡ್ಬ್ಯಾಕ್ ಆಫ್ ಆಗುತ್ತೆ, ವರ್ಕ್ ಆಗಲ್ಲ. ಐ ಮೀನ್ ಟಾಕ್ ಬ್ಯಾಕ್ ವರ್ಕ್ ಆಗಲ್ಲ, ಓನ್ಲಿ ಈ ಸೌಂಡ್ಸ್ ಅಷ್ಟೇ ಇರುತ್ತೆ, ಬೇರೆ ಏನೂ ವರ್ಕ್ ಆಗಲ್ಲ. ನಿಮ್ಮ ಟೆಕ್ಸ್ಟ್ ಟು ಸ್ಪೀಚ್ ಅಥವಾ ಟಾಕ್ ಬ್ಯಾಕ್ ಏನೂ ವರ್ಕ್ ಆಗಲ್ಲ. ಸೊ ಅದರಿಂದ ನೀವು ರೆಕಾರ್ಡ್ ಮಾಡಿದ ತಕ್ಷಣ ನಿಮ್ಮ ಒಂದು ಜೆಸ್ಚರನ್ನು ಪರ್ಫಾರ್ಮ್ ಮಾಡ್ತೀರಾ. ಸೊ ಅದಾದ ನಂತರ ಮಾತಾಡಿದ ಮೇಲೆ, ಪೂರ್ತಿ ಮುಗಿದ ಮೇಲೆ ಇನ್ನೊಂದು ಬಾರಿ ಜೆಸ್ಚರ್ನ ಪರ್ಫಾರ್ಮ್ ಮಾಡಿ ಮೆಸೇಜ್ನ ಸೆಂಡ್ ಮಾಡಿ. ಸೊ ಫ್ರೆಂಡ್ಸ್, ಈ ಟ್ಯುಟೋರಿಯಲ್ ನಿಮಗೆ ಯೂಸ್ಫುಲ್ ಆಗಿತ್ತು ಅಂದ್ಕೊತೀನಿ. ಚಿಕ್ಕ ಟ್ಯುಟೋರಿಯಲ್ ಆದರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಫ್ರೆಂಡ್ಸ್, ನಾನು ನಿಮಗೆ ಮುಂದಿನ ಟ್ಯುಟೋರಿಯಲ್ನಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.